ಮೂಡಿವೆ ಅಂದದ ಸಿಲೆ ಎರಡು ಕುಣಿದಾಡಿವೆ ನೀರ ಪರಿಮಳ ಚೆಲ್ಲುತ್ತಿವೆ ಅಂದದ ಸಿಲೆ ಎರಡು ಕುಣಿದಾಡಿವೆ ಮೋಹಿನಿ ಎಂಬುದು ಇವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ಮೋಹಿನಿ ಎಂಬುದು ಇವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ನಾಯಕರಿಗೆ ಇರುವಲ್ಲವೇ ನಾಯಕರಿಗೆ ಇರುವಲ್ಲವೇ ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ ಅಂದದ ಸಿಲೆ ಎರಡು ಕುಣಿದಾಡಿವೆ ಅದರ ಪನ್ನೀರ ಪರಿಮಳ ಚೆಲ್ಲುತ್ತಿದೆ ಅಂದದ ಸಿಲೆ ಎರಡು ಕುಣಿದಾಡಿವೆ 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 ನಮ್ಮ ಅರಮನೆ ನರ್ತಕರಿಗೆ ತಕ್ಕ ಬಹುಮಾನ ಕಟ್ಟಿಕೊಡಿಸುವರಾಗಿ ಯಾರಲ್ಲ ಸೇವಕ ಪೂಜ್ಯ ಭೀಷ್ಮಾಚಾರ್ಯರಿಗೆ ಪುಷ್ಪ ಹಾರನ್ನು ತೆಗೆದುಕೊಂಡು ಬಾ ಸೇನಾದಿ ಪಟ್ಟವನ್ನು ಕಟ್ಟೋಣ ನಾನೇ ಪುಣ್ಯನಿಧಿದರು ನಾನೇ ಪುಣ್ಯನಿಧಿದರು ನಾನೇ ರಾಜವ ಮೊದಲ ಭೋಗ ಭಾಗ್ಯಗಳಿಗೆ ಒಡೆಯ ನಿಲ್ಲಿಕೊಂಡು ಬಹುಕೀರ್ತಿಯ ಪಡೆದಿಯೇ ಮೂಲದ ಮಹಾಘೋರತರ ದುರಿತವಿದು ಸಮರವೋ ಎದುವರ ಪರಿಕಿಸಿ ಮಹಾಘೋರತರ ದುರಿತವಿದು ಸಮರವೋ ಎದುವರ ಪರಿಕಿಸಿ ಮಹಿಮ ಸುಖ ತಿಳಿಸಿ ಒದಿಸಿ ನರರನು ಮಹಿಮ ಸುಖ ತಿಳಿಸಿ ಒದಿಸಿ ನರರನು ಮಹಾಪಾಪವಿದು ವಿಷಮ ಸಂಪುಟವೋ ಮಹಾಪಾಪವಿದು ವಿಷಮ ಸಂಪುಟವೋ ಮಹಾಘೋರತರ ದುರಿತವಿದು ಸಮರವೋ ಎದುವರ ಪರಿಕಿಸಿ ಅಗೋ ಭೀಷ್ಮಾದಿ ಕೌರವರನೇಕ ಅಗೋ ಭೀಷ್ಮಾದಿ ಕೌರವರನೇಕ ಬಹು ಬಂಧು ಬಾಂಧವರ ಕೃಷ್ಣ
ಮಹಾಘೋರತರ ದುರಿತವಿದು ಸಮರವು ಎದುವರ ಪರಿಕಿಸಿ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧವನ್ನು ಮಾಡಲು ಬಂದಿರುವ ಯೋಧರನ್ನು ಒಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ವಿಜಯ ಜವದೊಳಿಗೆ ಚೈ ಮೆರವೇ ರಣಭೂಮಿಯ ಪರಿಯ ವಿಜಯ. ಪಾರ್ಥ, ಕೃಷ್ಣ, ವಿಜಯ ಜವದೊಳಿಗೆ ಚೈ ಮೆರವೇ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿ ಬರ, ಮಹಾಭೀಕರ ಜಯ ಧ್ವನಿ ಬರ, ಸಹಾತು ಕೃಪಾಣ ಭಯಂಕರ, ಸಹಾತು ಕೃಪಾಣ ಭಯಂಕರ, ಮಹಾರಥಿಕ ಬಹುಪದಾದಿ ಪರಿವೃತ, ಮಹಾರಥಿಕ ಬಹುಪದಾದಿ ಪರಿವೃತ, ಮಹಾದ್ವಾರಿ ಪಟ ಸಮಕ್ರಾಂತ ವಿಜಯ. ವಿಜಯ ಜವದೊಳಿಗೆ ಚೈ ಮೆರವೇ ರಣಭೂಮಿಯ ಪರಿಯ ವಿಜಯ. ಅಯಿತ ನಿವಯ ಯುತ ತುರುಗ ಗಜ ಸಹಿತ, ಅಯಿತ ನಿವಯ ಯುತ ತುರುಗ ಗಜ ಸಹಿತ, ವಿಭವ ವಂದಿತ ತುಹಿನ ರೋಚೆ, ವಿಭವ ವಂದಿತ ತುಹಿನ ರೋಚೆ, ಕುಮಲ ವ್ಯಾಪ್ತೆ, ಕುಮಲ ವ್ಯಾಪ್ತೆ, ನಿಖಿಲ ನೃಪ ಭರಿತ, ಕುರು ವಿಜಯ ಪರಿಕಲಿತ ವಿಜಯ. ವಿಜಯ ಜವದೊಳಿಗೆ ಚೈ ಮೆರವೇ ರಣಭೂಮಿಯ ಪರಿಯ ವಿಜಯ. ನೋಡು, ಕೌರವನ ಚತುರಂಗ ಸಮೇತವಾದ ಸೈನ್ಯದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯಕರನಾದ ಕರ್ಣ ದುಶ್ಯಾಸರೊಡನೆ ಅಶ್ವರೂಢನಾಗಿ ಸೈನ್ಯ ರಚನೆಯನ್ನು ಫಲಿಸಿರುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥ ತನ್ನ ಒಂದೇ ವಿಧವಾದ ಚತುರಂಗದಲ್ಲಿ ಕುಳಿತಿರುವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನ ಪಾಶದಲ್ಲಿ ಒಳಕಲ್ದಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಭೀಷ್ಮನು ನಿಮ್ಮ ಪಿತಾಮಹನು. ಯುದ್ಧ ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಬಾರಿ ವಂದಿಸು. ಹರಿ ಜನಾರ್ದನ ದೀನೋದಾರಿ ಬೇಡವಯ್ಯ ಕದನ. ಹರಿ ಜನಾರ್ದನ ದೀನೋದಾರಿ ಬೇಡವಯ್ಯ ಕದನ. ಕೃಷ್ಣ ಕೃಷ್ಣ ಪರಮಾತ್ಮ. ಪಾರ್ಥ, ಸಾಧಿಸಲೇತಕ್ಕೆ ಯುದ್ಧವು ದೇವ,
ಸಾಧಿಸಲೇ ಹರೆ ಸಾಧಿಸಲಾರೆ. ಸಾಧಿಸಲೇ ಹರೆ ಸಾಧಿಸಲಾರೆ. ಹರಿ ಜನಾರ್ದನ ದೀನೋದಾರೆ. ಬೇಡವಯ್ಯ ಕದನ ಕೃಷ್ಣ. ಕೃಷ್ಣ ಪರಮಾತ್ಮ. ಪಾರ್ಥ, ಕೊಲ್ಲಲಾರೆನು ನಾ ಬಂಧು ಬಾಂಧವರನ. ಪರಮಾತ್ಮ. ಕೊಲ್ಲಲಾರೆನು ನಾ ಬಂಧು ಬಾಂಧವರನ. ಗುರು ಹಿರಿಯರನ್ನ ಕೊಲ್ಲಲಾರೆ ದೇವ. ಪರಮಾತ್ಮ. ಪಾರ್ಥ, ಗುರು ಹಿರಿಯರನ್ನ ಕೊರಲಾರೆ ದೇವ. ಹರಿಜನಾರ್ದನ ದೀನೋದಾರೆ. ಬೇಡವಯ್ಯ ಕದನ ಕೃಷ್ಣ. ಕೃಷ್ಣ ಪರಮಾತ್ಮ. ಪಾರ್ಥ, ಅಂತ್ಯ ಪ್ರಾಸಂಗ ಕಾಲದಲ್ಲಿ ದಾರುಣ ಜಾಲೆ ಬೇಸಿಗೆ ಬೇಸಿಲಿನಲ್ಲಿ ಬೆಂದ ತಾವರೆಯಂತೆ ನನ್ನ ಶರೀರವು ನಡುಗುತ್ತಿರುವುದು. ನನ್ನ ನಾಲಿಗೆಯು ಒಣಗುತ್ತಿರುವುದು. ನನ್ನ ಗಾಂಡೀವವು ಕೈ ಜಾರುತ್ತಿರುವುದು. ದೇವ, ನನ್ನ ಕಾಲಗಳಲ್ಲಿ ನಿಲ್ಲಲು ತ್ರಾಣವಿಲ್ಲದೆ ಕೈಕಾಲುಗಳು ನಡುಗುತ್ತಿರುವುದು. ಕೃಷ್ಣ, ನಾನು ನೋಡುತ್ತಿರುವುದೇನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಈ ಗುರು ಹಿಂಸೆಗೆ ನಾ ಕೈಯಾಕಲಾರನು ದೇವ. ರಥವನ್ನು ಹಿಂದಿರುಗಿಸು. ಈ ಇಸಾಮಾವಸಾರದಲ್ಲಿ ಇಂತಹ ಕಸ್ಮಲ ಭಾವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಧನಂತೆ ನರ್ತಿಸುತ್ತಿರುವೆಯ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರ್ಕದ ಮಾರ್ಗವನ್ನು ಹಿಡಿಯಬೇಡ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ದೇವ, ಕುರುಸೇನದ ಕಡೆಗೆ ಒಂದು ಸಾರಿ ದೃಷ್ಟಿ ನೋಡು. ಪೂಜ್ಯನಾದ ಗುರು ಪಿತಾಮಹನು ದ್ರೋಣನು ನನಗೆ ಅಶ್ವತ್ಥಾಗವನ್ನು ಹೇಳಿಕೊಟ್ಟ ಗುರು. ಈ ಗುರು ಹಿಂಸೆಗೆ ನಾನು ಕೈ ಹಾಕಲಾರೆನು ದೇವ. ಶಾಶ್ವತವಾದ ರಾಜ್ಯ, ಲೋಭ, ಇಂತಹ ಶಾಶ್ವತವಾದ ಧರ್ಮಗಳನ್ನು ನಾನು ಮೀರಲಾರೆನು ದೇವ. ರಥವನ್ನು ಹಿಂದಿರುಗಿಸು. ಅರ್ಜುನ, ಹರಿದು ಹೋದ ಬಟ್ಟೆಗಳನ್ನು ಬಿಸಿಡು. ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮೀಯಿಸಿ ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಶ್ರಯಿಸುವನು. ಪಂಡಿತನಾದವನು ಅವರ ಸಲುವಾಗಿ ದುಃಖಿಸುವುದಿಲ್ಲ. ಭೀಷ್ಮ, ದ್ರೋಣ, ನಾನು, ನೀನು ಅನೇಕ ಬಾರಿ ಜನ್ಮಿಸಿದ್ದವು, ಮುಂದೆಯೂ ಜನ್ಮಿಸುವು. ಹುಟ್ಟಿದವನಿಗೆ ಮರಣವು, ಮೃತ್ಯುವಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅದರ ಸಲುವಾಗಿ ದುಃಖಿಸಿ ಫಲವೇನು? ತೆಗೆದುಕೋ ಆಯುಧವನ್ನು, ಯುದ್ಧಕ್ಕೆ ಸಿದ್ಧನಾಗು. ನಿಲ್ಲಿಸು ರಥವನು ಬೇಡ್ವೆ ಕೃಷ್ಣ. ಹಿಂದೆ ಬರ ಕೃಷ್ಣ. ಪಾರ್ಥ, ಮುಂದಕ್ಕೆ ಬರ. ನಿಲ್ಲಿಸು ರಥವನು ಬೇಡ್ವೆ ಕೃಷ್ಣ. ಕೊಲ್ಲಲಾರೆನು ಬಂಧು ಬಾಂಧವರನು. ಕೊಲ್ಲಲಾರೆನು ಬಂಧು ಬಾಂಧವರನು. ನಿಲ್ಲಿಸು ರಥವನು ಬೇಡ್ವೆ ಕೃಷ್ಣ. ಬೇಡ್ವೆ ಕೃಷ್ಣ. ಬೇಡ್ವೆ ಕೃಷ್ಣ. ಕೊಲ್ಲುವುದ್ಯಾರನ್ನ ಪಾರ್ಥ ನೀನು? ಕೊಲ್ಲುವುದ್ಯಾರನ್ನ ಪಾರ್ಥ ನೀನು? ಕೊಲ್ಲುವ ಕರ್ತನು ನಾನೇನು?
ಪರಮಾತ್ಮ, ಭೀಷ್ಮನು ಹಾತನು ಭೂಮಿಗೆ ಶ್ರೇಷ್ಠನು, ದ್ರೋಣರು ಅವರು ಬಾಣದ ಗುರುವು, ದ್ರೋಣರು ಅವರು ಬಾಣದ ಗುರುವು, ನಿಲ್ಲಿಸು ರಥವನ್ನು ಬೇಡ್ವೆ ಕೃಷ್ಣ, ಬೇಡ್ವೆ ಕೃಷ್ಣ, ಬೇಡ್ವೆ ಕೃಷ್ಣ. ಬಿಡು ಛಲವನ್ನು ಇಡೀ ಆಯುಧವ, ಬಿಡು ಛಲವನ್ನು ಇಡೀ ಆಯುಧವ, ಮರಿದೆ ಮನದೊಳು ಯೋಚಿಪೋದೆ ತಗೆ, ಮರಿದೆ ಮನದೊಳು ಯೋಚಿಪೋದೆ ತಗೆ, ಕೊಲ್ಲುವುದಾರನ ಪಾರ್ಥ ನೀನು, ಪಾರ್ಥ ನೀನು, ಕೊಲ್ಲುವ ಕರ್ತನು ನಾನಿಯನು, ಕೊಲ್ಲುವ ಕರ್ತನು ನಾನಿಯನು, ಕೊಲ್ಲುವುದಾರನ ಪಾರ್ಥ ನೀನು, ಪಾರ್ಥ ನೀನು, ಪಾರ್ಥ ನೀನು. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ಯುದ್ಧದ ಹೊರಿತು ಬೇರೆ ಯಾವ ದಾರಿ ಇಲ್ಲವೇ ಪರಮಾತ್ಮ? ಇರುವುದು ಅರ್ಜುನ, ನಾನು ಜನ್ಮರಹಿತನು. ಆತ್ಮ ಮಾಯವಿಂದ ಈ ಭೂಮಿ ಮೇಲೆ ಜನ್ಮಗ್ರಹಣ ಮಾಡಿರುವೆನು. ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ನಿನ್ನ ನುಡಿಗಳಿಂದ ಮನಸ್ಸು ಮೋಹಗೊಂಡಿತು. ನಿನ್ನ ವಿಶ್ವರೂಪವನ್ನು ಧಾರಣೆ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ಇದೋ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನಾದ ನಾನು ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ಸೀಮಿತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲನಾಗಿ ಕೀರ್ತಿಯನ್ನು ಗಳಿಸು. ಇದೋ ನನ್ನ ವಿಶ್ವರೂಪವನ್ನು ನೋಡು ಪಾರ್ಥ. ಮಾಧವ ಮುರಹರಿ ಜಗದೀಶ, ದೇವಕಿ ನಂದನ ದೇವ, ದೇವ ದೇವಕಿ ನಂದನ ದೇವ. ಮಾಧವ ಮುರಹರಿ ಜಗದೀಶ, ದೇವಕಿ ನಂದನ ದೇವ, ದೇವ ದೇವಕಿ ನಂದನ ದೇವ. ಪಂಕಜಲೋಚನೆ ಪತಿದೋದಾರ, ಪಂಕಜಲೋಚನೆ ಪತಿದೋದಾರ, ಸಂಕಟ ರಮಣ ಸುಧಾಕರ, ಸಂಕಟ ರಮಣ ಸುಧಾಕರ. ಮಾಧವ ಮುರಹರಿ ಜಗದೀಶ, ದೇವಕಿ ನಂದನ ದೇವ, ದೇವ ಸೇವಕಿ ನಂದನ ದೇವ. ಶಂಕು ಚಕ್ರಾರ್ಧಿತ ಚಿ ಗೋಪಾಲ, ಶಂಕು ಚಕ್ರಾರ್ಧಿತ ಚಿ ಗೋಪಾಲ, ಶಂಕ ಭಯಂಕರ ರೂಪ, ಎಂತ ಭಯಂಕರ ರೂಪ. ಮಾಧವ ಮುರಹರಿ ಜಗದೀಶ, ದೇವಕಿ ನಂದನ ದೇವ, ದೇವ ದೇವಕಿ ನಂದನ ದೇವ. ಪರಮಾತ್ಮ, ನಿನ್ನ ವಿಶ್ವರೂಪವನ್ನು ನೋಡಲಾರೆನು. ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ಪರಮಾತ್ಮ.
ಪಾರ್ಥ, ಗದಾ ಚಕ್ರ ಶೋಭಿತನಾದ ನನ್ನ ಸೌಮ್ಯಮೂರ್ತಿಯ ದರ್ಶನ ಮಾಡು. ದೇವ ಭಕ್ತ ಬಾಂಧವ ಭಕ್ತಿ ಮಾರ್ಗವ ನೀ ನೀಡೋ ದೇವ, ಭಕ್ತಿ ಮಾರ್ಗವ ನೀ ನೀಡೋ ದೇವ, ಭಯ ಬಂಧನ ಭಾರ್ಗವಿನಂದನ ಭಕ್ತ ಬಾಂಧವ ದೇವಾದಿ ದೇವ ಭಕ್ತ ಬಾಂಧವ ಧರ್ಮ ಮಾರ್ಗ ಕರ್ತ ನಿರ್ಮಲಾತ್ಮಲೋಕ, ಧರ್ಮ ಮಾರ್ಗ ಕರ್ತ ನಿರ್ಮಲಾತ್ಮಲೋಕ, ಕರ್ಮವಾಸಿತ ರಾಶೆ ವಿಖ್ಯಾತಿ ಭಕ್ತ ಬಾಂಧವ ದೇವಾದಿ ದೇವ ಭಕ್ತ ಬಾಂಧವ ಪರಮಾತ್ಮ, ಅನಾವರ್ತವು ನಿನ್ನ ಜ್ಞಾನದಲ್ಲಿ ಕಾಲವನ್ನು ಕಳೆಯುತ್ತಿರುವ ಈ ದಾಸನಿಗೆ ಸಂಸಾರದಿಂದ ದೂರ ಮಾಡಿ ಪುನೀತನಾಗಿ ಮಾಡೋ. ಮಹಾರಾಜರಿಗೆ ಜಯವಾಗಲಿ. ಚಾರನೆ ಚಮತ್ಕಾರವೇನು? ದುರ್ಯೋಧನನು ಬರುತ್ತಿರುವನೇ ಬರಲಿ. ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ, ನೀತಿ ಸಮೇತ ಲೋಕ ವಿಖ್ಯಾತ, ನೀತಿ ಸಮೇತ ಲೋಕ ವಿಖ್ಯಾತ, ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ, ಪಾಂಡವನು ಜರ ಖಂಡಿಸಿದರಣಿಯ, ಪಾಂಡವನು ಜರ ಖಂಡಿಸಿದರಣ್ಯ, ಮಂಡಲವನ್ನು ಕೈಗೊಂಡು ನಂಬಿಸಿದ್ದೆ, ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ, ತಾತ ಮತಲಾಲೆ ಸೋ. ತಾತ, ನನ್ನ ಮನಸ್ಸಿನ ವ್ಯಾಕುಲವನ್ನು ನೀವು ನೀಗಲಾರದೆ ಇರುವಿರಿ. ಇಂಥದರಲ್ಲಿ ನನ್ನ ಮನಸ್ಸಿಗೆ ನೆಮ್ಮದಿ ಎಲ್ಲಿಂದ ಬರಬೇಕು ತಾತ? ಸುಯೋಧನ, ಸೈರಿಸಿ ಕೋಪವ ಕುವರರೆ ಕ್ರೋಧವ ಬಾಧೆಗಳೆಂದಿಸದೆ ಸಾಧಿಸಿ ಕಾರ್ಯವ, ಬಲ್ಲಿದ ವಿದುರನ ಸಲ್ಲನು ಲಾಲಿಸೆ. ಸುಯೋಧನ, ಬಲ್ಲಿದ ವಿದುರನ ಸಲ್ಲನು ಲಾಲಿಸೆ, ತನ್ನೆಣಿಸುವುದು ತಿಳಿದೋ ನಡೆಯಿರೆ, ತನ್ನೆಣಿಸುವುದು ತಿಳಿದೋ ನಡೆಯಿರಿ, ಸೈರಿಸಿ ಕೋಪವ ಕುವರರೆ ಕ್ರೋಧವ ಬಾಧೆಗಳೆನಿಸದೆ ಸಾಧಿಸಿ ಕಾರ್ಯವ. ಸುಯೋಧನ, 10,000 ಮುಕುಟ ವರ್ಧನರ ತಲೆಗಳು ಭೂಮಿಗೆ ಉರುಳುತ್ತಿರುವಾಗ
ನೆಮ್ಮದಿ ಎಲ್ಲಿ ಬರಬೇಕು? ಎಷ್ಟು ತಲೆಗಳು ಬಿದ್ದಾರೇನಾಯ್ತು? ಆ ಪಾಂಡವರ ತಲೆಗಳು ಒಂದು ಬಿಡಲಿಲ್ಲ. ದಿನಕ್ಕೂ ಪ್ರಬುದ್ಧವಾಗುತ್ತಿದೆ. ಇದನ್ನು ನೋಡಿ ನಾನು ಶಾಂತಿಯಿಂದ ಹೇಗಿರಲಿದ್ದಂತ. ಕೊಲ್ಲುವವರು ಯಾರೋ, ಕೊಲ್ಲಿಸಿಕೊಳ್ಳತಕ್ಕವರು ಯಾರೋ, ಎಲ್ಲ ಪರಮಾತ್ಮನ ಲೀಲೆಯೋ. ತಾತ, ನಿಮ್ಮ ನುಡಿಗಳನ್ನು ನೋಡಿದರೆ ನೀವು ಪಾಂಡವರ ಪಕ್ಷಪಾತಿ ಎಂಬುದು ಸಂದೇಹ ಇಲ್ಲ. ಮುಖ್ಯ ನಿಮ್ಮನ್ನು ನಂಬಿ ನಾನು ಕೆಟ್ಟೆ. ಯೋಧನ ವಿರೋಧ ನುಡಿಯನು ತೋರುವುದನು ಚಿತ ಬಿಡೋ ಬಿಡೋ ಕುರುಕುಲ ದೀಪನೇ. ನಿನ್ನನು ಸೇರೆ ಪಾಪದ ಬುದ್ಧಿಗೆ ನಿನ್ನನು ಸೇರೆ ಪಾಪದ ಬುದ್ಧಿಗೆ ನಿರಂತವು ಸಿಲುಕಿದೆನೋ ಏನಾಗೈಯಲೇ. ನಿರಂತವು ಸಿಲುಕಿದೆನೋ ಏನಾಗೈಯಲೇ. ವಿರೋಧ ನುಡಿಯನು ತೋರುವುದನು ಜಿತ ಬಿಡೋ ಬಿಡೋ ಕುರುಕುಲ ದೀಪನೇ ದೀಪನೇ ದೀಪನೇ. ಸುಯೋಧನ, ನನ್ನನ್ನು ಉಣ್ಣ ಮನೆಗೆ ಎರಡನ್ನು ಬಗೆಯುವ ಹೇಳಿ ಎಂದು ತಿಳಿಯಬೇಡ. ಈಗಲಾದರೂ ನಿನ್ನ ಮನಸ್ಸಿಗೆ ನೆಮ್ಮದಿ ಆಯಿತೆ? ತಾತ, ಧನ್ಯನಾದನು. ನಾನಿನ್ನು ಧೈರ್ಯವಾಗಿರ್ತೇನೆ. ಬಾಬಾರೈ ಏದೋ ನಂದ ರೈ ಏದೋ ನಂದನ ಸದಾ ಸುಶೀಲ ವಿಲೋಲ ಪರಿಪಾಯಿ ದೇವ ಬಾಬಾರೈ ಏದೋ ನಂದನ. ಕಮಲ ವಿಲಾಸ ಕಮಲಾಯ ದ್ಯಾಕ್ಷ ಕಮಲ ವಿಲಾಸ ಕಮಲಾಯ ದ್ಯಾಕ್ಷ ದೇವಾದಿ ದೇವ ಶ್ರೀ ವಾಸುದೇವ ದೇವಾದಿ ದೇವ ಶ್ರೀ ವಾಸುದೇವ ಬಾಬಾರೈ ಯದು ನಂದನ ಸದಾ ಸುಶೀಲ ವಿಲೋಲ ಪರಿಪಾಯಿ ದೇವ ಬಾಬಾರೈ ಯದು ನಂದನ. ಮಾಧವ, ನನ್ನನ್ನು ನನ್ನ ಮನೋಭೀಷ್ಮವನ್ನು ಪೂರ್ಣ ಲೋಕದಲ್ಲಿಯೂ ಬೆಳಗುವಂತೆ ಮಾಡು. ನಿನ್ನ ಚಕ್ರವನ್ನು ಬಿಟ್ಟು ಸಂಹಾರ ಮಾಡು. ಅರ್ಜುನ, ಇದೇ ಸಕಾಲ ಬಾಣವನ್ನು ಬಿಡು, ಭೀಷ್ಮನನ್ನು ವಧಿಸು. ಆಹಾ, ಮೋಸವಾಯಿತು. ಇದು ಶಿಖಂಡಿಯ ಬಾಣವಲ್ಲ, ಇದು ಅರ್ಜುನನ ಮಂತ್ರ, ಪೂರ್ವಿತವಾದ ದಿವ್ಯಾಸ್ತ್ರ. ಅಯ್ಯೋ ಕೆಟ್ಟೆ ದುರ್ಯೋಧನ. ಏನಾಯಿತು? ದುರ್ಯೋಧನ ಮಲಗಬೇಕು. ಯಾರಲ್ಲೇ ಮಂಚವಿರುತ್ತವೆ? ಅಯ್ಯೋ ಆಳು ಮಂಚವೇ, ಅರ್ಜುನ ಸರೋವನ್ನು ಕಟ್ಟೋ, ನಾನು ರಾಯಸಬೇಕು. ತಾತ ಆಗಬಹುದು. ದುರ್ಯೋಧನ ಬಾಯಾರಿಕೆ. ಯಾರಲ್ಲೇ ಜಲವನ್ನುತ್ತವೆ? ಅಯ್ಯೋ ಆಳು ಜಲವೇ, ಅದರಿಂದ ನನ್ನ ದಹವು ಶಾಂತಿ ಆಗುವುದಿಲ್ಲ. ಅರ್ಜುನ ಸರೋವನ್ನು ಹೂಡು, ಪಾತಾಳ ಗಂಗೆಯನ್ನು ಬರಮಾಡು. ತಾತ ಆಗಬಹುದು. ಶಾಂತಿ ಆಯಿತು. ದುರ್ಯೋಧನ, ಇನ್ನು ನಿನಗೆ ಜಯವಿಲ್ಲ. ಪಾಂಡವರಲ್ಲಿ ಸಂಧಿಯನ್ನು ಮಾಡಿಕೋ. ತಾತ, ನೀವು ಹೇಳುವುದೇನು? ನಾನು ಯುದ್ಧವನ್ನು ಬಿಡಲೆ. ನನ್ನ ಬಳಿಯಲ್ಲಿ ದ್ರೋಣ ಕರ್ಣಾದಿಗಳಿಲ್ಲವೇ? ಅವರಿಗೆ ಪಟ್ಟ ಕಟ್ಟುತ್ತೇನೆ.
ದುರ್ಯೋಧನ, ವಿನ್ಯಾಸ ಕಾಲಕ್ಕೆ ವಿಪರೀತ ಬುದ್ಧಿ. ನಿನ್ನ ಇಷ್ಟವಿದ್ದಂತೆ ಆಗಲಿ. ಪಾಂಡುನಂದನರೇ, ನೀವಿನ್ನೂ ಹೊರಡಿರಿ. ನಾರಾಯಣ ನಾರಾಯಣ. ಅಪಜಯವನ್ನು ಪಡೆಯುವ ನಮಗೆ ಹಂಗ ಒಂದ್ ಸಮರವೇದಕ್ಕೆ. ಮಾತು ಬಿಟ್ಬಿಟ್ಟೆ. ಅಂದು ಶತ್ರುಗಳು ಭೀಷ್ಮನನ್ನು ಜಯಿಸಿದರು. ಅಂದೇ ನಮ್ಮ ವಿಜಯವು ನಾಶವಾಯಿತು. ಪ್ರಕಾಶಿಸುವ ಕಾಲ ಬದಲಾಗಿರುವುದು. ಭೀಷ್ಮಾಚಾರ್ಯರು ಮಾಡಿದ ಮೋಸದ ಸೈಡನ್ನು ತೀರಿಸಿಕೊಳ್ಳುವ ಕಾಲ ಬಲು ದೂರವಿಲ್ಲ. ಭೀಷ್ಮಾಚಾರ್ಯರು ಮೃತಪಟ್ಟ ಮಾತ್ರಕ್ಕೆ ದ್ರೋಣಾಚಾರ್ಯರಿಲ್ಲವೇ? ಏನು ದ್ರೋಣರೇ? ಆ ದ್ರೋಣರು ಎರಡು ತಲೆ ಹಾವು. ಆ ದ್ರೋಣರು ನನಗೆ ಎರಡನೇ ಕಂಟಕರು. ಅಂತವನ್ನೇ ಶತ್ರು ನಾಶ ಹೀಗಾದೀತು. ಅದು ಅವರೇ ಬರುತ್ತಿರುವರು. ಸತ್ಯ, ಪಾಂಡವರಿಗೆ ಜಯ, ನಮಗೆ ಅಪಜಯ. ಈ ದೋಷವನ್ನ ಯಾರ ಮೇಲೆ ಅರ್ಪಿಸಲಿ? ತಮ್ಮನ್ನೇ ಅಥವಾ ಕಾಲದ ಮೈ ಮೇಲೆ? ಇಲ್ಲ ನನ್ನ ದುರದೃಷ್ಟವನ್ನೇ. ನಾವು ಕೌರವರ ಸೈನ್ಯಾಧಿಪತಿಗಳು. ದುರ್ಯೋಧನನ ಕುರುವಂಶದ ಸಾರ್ವಭೌಮನು. ಆತನ ಆಜ್ಞೆಯನ್ನು ಪಾಲಿಸುವುದು ಸೈನ್ಯಾಧಿಪತಿಯ ಧರ್ಮವಲ್ಲವೇ? ರಣರಂಗದಲ್ಲಿ ಶತ್ರುವೆಂದು ಭಾವಿಸಿರಿ. ಗುರುದೇವ, ಗುರಿ ಇಲ್ಲದೆ ಪ್ರಯೋಗಿಸುವ ಬಾಣವು, ಪ್ರತಿಜ್ಞೆ ಇಲ್ಲದ ಕಾರ್ಯವು ನಿಶ್ಚಲವಲ್ಲವೇ? ಸಾಮರ್ಥ್ಯವು ಆ ಪಾಂಡವರಿಗೂ ಯಾರಿಗೂ ತಿಳಿಯದೆ ಬಲೆ ಬಲೆ ಜಯತ ಆಗುವೆ ವಿನೋದವಿಲ್ಲದ ದೋಣಿಗಳೇ. ಬಲೆ ಬಲೆ ಜಯತ ಆಗುವೆ ವಿನೋದವಿಲ್ಲದ ಮೌಳೆಳೆ. ಕೋಪದಳು ಪಾಪಿಗಳು, ಕೋಪದಳು ಪಾಪಿಗಳು. ಈ ಪರಿಯ ತೀರಿಸುವೆ, ಈ ಪರಿಯ ತೀರಿಸುವೆ. ಭೂಕುರುಪತೆಯನೇ ಸಂತೈಸೋ ನೀಗಲೇ, ಸಂತೈಸೋ ನೀಗಲೇ. ಬಲ್ಲೆ ಬಲ್ಲೆ ಜಯತಾಗುವೆ ವಿನೋದವಿಲ್ಲದ ದೋಳಿಗಳೇ, ವಿನೋದವಿಲ್ಲದ ದೋಳಿಗಳೇ. ಹಾಗಾದರೆ ನಮಗೆ ಜಯವೇ ಸರಿ. ಅಹಂಕಾರಿ ಭೀಮ ಅಂದು ನಮ್ಮನ್ನು ಕಾಮಿಕಾ ವನದಲ್ಲಿ ಅಪಮಾನವನ್ನು ಮಾಡಿದೆಲ್ಲವೇ? ಅದರ ಸೈಡನ್ನು ತೀರಿಸಿಕೊಳ್ಳುವೆನು ನೋಡಿವಾಗ. ಹಾಗಾದರೆ ನಡೆಯಿರಿ. ಬಹಳ ಪ್ರಭಾವದ್ದು. ಆಸೆಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಒಂದಾದರೆ ಹತ್ತಾಗಬೇಕೆಂಬ ಚಿಂತೆ, ಹತ್ತಾದರೆ ನೂರಾಗಬೇಕೆಂಬ ಚಿಂತೆ, ನೂರಾದರೆ ಸಾವಿರ ಮೇಲೆ ದೃಷ್ಟಿ. ಈ ರಾಜ್ಯವೇ ದೊರೆತರೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಹಾ ಅರ್ಜುನ, ನೀನಿಲ್ಲದ ವೇಳೆಯಲ್ಲಿ ಪಾಂಡವರ ಸೈನ್ಯಕ್ಕೆ ಮಹಾನ್ ಅನರ್ಥವೇ ಗೋಚರಿಸುವಂತೆ ತೋರುತ್ತಿರುವುದು. ಭೀಮ, ಜಾಗೃತಿಯಾಗಿ ಹೋಗು. ಇಂದು ನನ್ನ ಜನಕನು ಇಲ್ಲದಿರುವುದರಿಂದ ದ್ರೋಣನ ಚಕ್ರವ್ಯೂಹದ ರಚನೆಯಿಂದ ಧರ್ಮರಾಯರು ಶಾಂತಿ ಸಭಾವನ್ನು ದೂರ ಮಾಡಿದ್ದಾರೆ. ಚಿಂತೆ ಏಕೆ ಎಲೆ ತಾತ ಸಂತಾಪ ಕೀಡಾದೆ, ಚಿಂತೆ ಏಕೆ ಎಲೆ ತಾತ ಸಂತಾಪ ಕೀಡಾದೆ. ಮರಗಾದಿರೋ ಎಲೆ ಜನಕ, ಮರಗಾದಿರೋ ಎಲೆ ಜನಕ, ಬರದೇಕೆ ಚಿಂತಿತೆ. ಆ
ರಣದೊಳಗೆ ಗೆಲ್ಲುವೆನು ದುರುಳಾರ ಜನಕಾನೆ. ರಣದೊಳಗೆ ಗೆಲ್ಲುವೆನು ದುರುಳಾರ ಜನಕಾನೆ. ನಯಗೆಡದೆ ಬೆದರದೆ ನಯಗೆಡದೆ ಬೆದರದೆ ಯೋಚಿಸಿದೆ. ಚಿಂತೆ ಏಕೆ ಎಲೆ ತಾತ ಸಂತಾಪಕ್ಕೀಡಾದೆ. ಮರಗಾದಿರು ಎಲೆ ಜನಕ ಬರದೇಕೆ ಚಿಂತಿಪೆ. ಆ ಆ ಪೂಜ್ಯ, ನಿನ್ನ ಸಂತಾಪವನ್ನು ನೋಡಲು ಅಸಾಧ್ಯ ಇರುವುದು. ಪೂಜ್ಯ, ನಿನ್ನ ಸಂತಾಪವನ್ನು ನೋಡಲು ಅಸಾಧ್ಯವಾಗಿರುವುದು. ಪಾರ್ಥನಿಗೆ ಜನಕನು ಇಲ್ಲಿ ಇಲ್ಲದಿರೋದ್ರಿಂದ ಆತನ ವಂಶವಾದರೂ ಇಲ್ಲವೇ? ಧೈರ್ಯವಾಗಿರು ಕುಮಾರ. ನೀನು ಹೇಳುತ್ತಿರುವುದೇನು? ದೊಡ್ಡಪ್ಪ, ನನ್ನ ತಾಯಿ ಗರ್ಭದಲ್ಲಿದ್ದಾಗಲೇ ಕಲಿತೆ. ಶ್ರೀಕೃಷ್ಣ ಪರಮಾತ್ಮನು ಚಕ್ರವ್ಯೂಹದ ಕಥೆಯನ್ನು ಹೇಳುತ್ತಿದ್ದ. ಆಗ ನನಗೆ ತಿಳಿಯಿತು. ವ್ಯೂಹವನ್ನು ಭೇದಿಸುವವರೆಗೂ ಮತ್ತೆ ತಿಳಿದಿರುವನು. ಕುಮಾರ, ನೀನು ಇನ್ನೂ ಪೂರ್ಣವಾಗಲಿಲ್ಲ. ನಿನ್ನನ್ನು ಕಳಿಸಲಾರೆ. ಆಡಲೇ ಅಲ್ಲಿ ನೋಡ. ಚಕ್ರನಂದದೊಳಗೆ ಬೇದಿಪೆಲೀಗಲೇ ಚಕ್ರಧಾರನ ತಾತ. ಕುಮಾರ, ದೊಡ್ಡಪ್ಪ, ಚಕ್ರನಂದದೊಳಗೆ ಬೇದಿಪೆಯೀಗಲೇ ಚಕ್ರಧಾರನ ತಾತ. ಕುಮಾರ, ದೊಡ್ಡಪ್ಪ, ಸಕಲ ಮಂದೆ ಪೋಗೆ ಗುರುಕುಲದವರ ಸಕಲ ಮಂದೆ ಪೋಗೆ ಗುರುಕುಲದವರ ಕತೆ ಬರೆದು ಯಮಪುರಕ್ಕೆ ಕಳಿಸುವೆನು. ಕತೆ ಬರೆದು ಯಮಪುರಕ್ಕೆ ಕಳಿಸುವೆನು. ಚಕ್ರನಂದದೊಳಗೆ ಬೇದಿಪೆಯೀಗಲೇ ಚಕ್ರಧಾರನ ತಾತ. ಕುಮಾರ, ದೊಡ್ಡಪ್ಪ, ಈಗ ಒದಗಿರುವ ಕಷ್ಟವನ್ನು ಪರಿಹರಿಸಲು ಪಾರ್ಥನಿಗೆ ಪುತ್ರನಾಗಿ ಮೌನದಿಂದಿರಲೇ. ಧೈರ್ಯವಾಗಿರು. ಈತನನ್ನು ತಡೆದರೆ ನಿಲ್ಲುವುದಿಲ್ಲ. ಕುಮಾರ, ಆಶೀರ್ವಾದಿಸಿ ಕಳಿಸುವೆನು. ಕುಮಾರ, ಯೌವನದಿಂದ ಉಕ್ಕಿ ಬರುವ ನಿನ್ನ ಸಾಮರ್ಥ್ಯವು ಶತ್ರುಗಳ ಪ್ರಹಾರದಲ್ಲಿ ತೊಡಗಲು ನಿನ್ನನ್ನು ಉತ್ಸಾಹಗೊಳಿಸುತ್ತಿರುವುದು. ಅಯ್ಯೋ ಉಭಯ ಸಂಕಟ, ನಿನಗೆ ಮಂಗಳವಾಗಲಿ. ಹೋಗಿ ಬಾ. ದೊಡ್ಡಪ್ಪ, ಅಯ್ಯೋ ಉಭಯ ಸಂಕಟವೇ. ಬೆಂದಿರುವ ಅಭಿಮಾನ್ಯು ಈಗ ಏನು ಮಾಡುವುದು? ಒಂದು ಕಡೆ ಮನ್ನದತ್ತೆಯು ಭಾವಿಸಿ ಕರೀತಿರುವುದು, ಮತ್ತೊಂದು ಕಡೆ ಧೈರ್ಯ ಲಕ್ಷ್ಯವು ಹೊರಡು ರಣರಂಗವನ್ನು ಪ್ರವೇಶಿಸು ಎಂದು ಭಾವಿಸುತ್ತಿರುವುದು. ಇವೆರಡರಲ್ಲಿ ಯಾವುದನ್ನು ಆಚರಿಸಲಿ? ಸುಖವನ್ನು, ರಣವನ್ನು? ಕಾಮನ ಮುಂದೆ ಭೀಮನ ಮೊದಲ. ಉತ್ತರೆಯ ಅಂತಃಪುರಕ್ಕೆ ಹೋಗುವೆನು, ಅನಂತರ ರಣರಂಗಕ್ಕೆ ಹೋಗುವೆನು.
ಉತ್ತರೆ ಮಂಗಳವಾಗಲಿ. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಆಡುವ ನೋಡುವ ಅಂದವನು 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 ಚೆಲುವೆಯೇ ನಿನ್ನ ನೋಡಲು. ಪ್ರೇಮ ಗೀತ ನೀ ನಗುತ್ತೀರೇ ಹೂವು ಅರಳುವುದು ನೀ ನಡೆದರೆ ಲತೆಯು ಬಳ್ಳುತ್ತುವುದು. ನೀ ನಗುತ್ತೀರೇ ಹೂವು ಅರಳುವುದು ಲತೆಯು ಬಳುಕುವುದು. ಪ್ರೇಮ ಗೀತೆ ಆಡುವಾಗ ಕೋಗಿಲೆ ಕೂಡ ನಾಚುವುದು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಆಡುವ ನೋಡುವ ಅಂದವನು ಚೆಲುವೆಯೇ ನಿನ್ನ ನೋಡಲು. ಸಂತಸ ಎಂದು ಹೀಗೆ ಇರಲಿ ಈ ಸಂಭ್ರಮ ಸುಖವ ಬಯಸುತ್ತ ಇರಲಿ. ಈ ಸಂತಸ ಎಂದು ಹೀಗೆ ಇರಲಿ ಈ ಸಂಭ್ರಮ ಸುಖವ ಬಯಸುತ್ತ ಇರಲಿ. ಇಂದು ಬಂದ ಹೊಸವು ತಂದ ಕನಸುಗಳು ಸಾಗಲೇ ಚೆಲುವೆಯೇ ನಿನ್ನ ನೋಡಲು. ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಆಡುವ ನೋಡುವ ಅಂದವನು ಚೆಲುವೆಯೇ ನಿನ್ನ ನೋಡಲು. ಮಾತುಗಳು ಪ್ರಾಣೇಶ್ವರ, ಈ 4 ದಿನದಿಂದ ನಿಮ್ಮ ದರ್ಶನಕ್ಕಾಗಿ ಕಾದು ಇಂದು ನನಗೆ ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವನ ಸಂದರ್ಶನವನ್ನು ಹೊಂದಲು ಅವನ ಸನ್ನಿಧಿಯಲ್ಲಿ ಏನನ್ನೂ ಸಿದ್ಧಪಡಿಸಿರುವೆ. ಪ್ರಾಣೇಶ್ವರ, ಈ ನನ್ನ ಸರಸಪಟ್ಟಿರುವೆ ಇನ್ನು ನನ್ನದಾಗಿ ಏನು ಉಳಿದಿದೆ ಸ್ವಾಮಿ? ನನ್ನ ಹೃದಯದ ಪ್ರೇಮ ಅದು ಮೊದಲಿಂದ ನಿಮ್ದೇ ಇದೆ.
ಪುನಃ ಕೊಡುವ ಅಗತ್ಯವಿಲ್ಲ ಪ್ರಾಣೇಶ್ವರ. ಸುಂದರಿ ಪ್ರೇಯಸಿ, ನಾನದನ್ನು ಬಲ್ಲೆ. ಪ್ರತಿದಿನ ಪ್ರತಿ ಕ್ಷಣ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂದು ನನ್ನ ಆಸೆ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ಆಗ್ತಾರೆ. ಪ್ರೇಮ ದೇಶದಲ್ಲಿ ಮಹಾಪಂಡಿತರು. ಬನ್ನಿ ಸ್ವಾಮಿ. ನನ್ನ ಪ್ರೇಮ ಆತ್ಮನ್ನು ಸ್ವೀಕರಿಸಿ. ಅತಿ ಮದದಲ್ಲಿ ಸಲಿನಲಿವಾ ಪ್ರತಿದಿನಗಳ ತೆರೆದಿದೆ ಈಗ. ಅತಿ ಮದದಲ್ಲಿ ಸಲಿನಲಿವಾ ಪ್ರತಿದಿನಗಳ ತೆರೆದಿದೆ ಈಗ. ಓ ಮಲ್ಲಂಗೆ ನಿಲೆ ಚೆಲುವೆ, ಮಲ್ಲಂಗೆ ನಿಲೆ ಚೆಲುವೆ, ಸಾಮ ಸುಂದರಿಯೇ ಸಾಮ ಸುಂದರಿಯೇ. ಅತಿ ಮದದಲ್ಲಿ ಸಲಿನಲಿವಾ ಪ್ರತಿದಿನಗಳ ತೆರೆದಿದೆ ಈಗ. ಅತಿ ಮಧ್ಯದಲ್ಲಿ ಹೇಳ್ಕೊಡಿ ಮೇಡಮ್. ಅತಿ ಮದದಲ್ಲಿ ಸಲಿನಲಿವಾ ಪ್ರತಿದಿನಗಳ ತೆರೆದಿದೆ ಈಗ. ನಿನ್ನ ಸಂಗ ಪ್ರೇಮ ತರಂಗ, ನಿನ್ನ ಸಂಗ ಪ್ರೇಮ ತರಂಗ, ಜೀವನವೆಲ್ಲ ಶೃಂಗಾರ ಜೀವನವೆಲ್ಲ ಶೃಂಗಾರ. ಅತಿ ಮದದಲ್ಲಿ ಸಲನಲವಾ ಪ್ರತಿದಿನಗಳ ತೆರೆದಿದೆ ಈಗ. ಅತಿ ಮದದಲ್ಲಿ ಸಲನಲಿವಾ ಪ್ರತಿದಿನಗಳ ತೆರೆದಿದೆ ಈಗ. ಪ್ರಿಯೆ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನೆರವೇರಿಸಬೇಕಾಯಿತು. ನಿನ್ನ ಪ್ರೇಮದ ಆರಾಧನೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ? ಪ್ರಾಣೇಶ್ವರ, ಈ 4 ದಿನದಿಂದ ಯುದ್ಧದಲ್ಲಿ ನಿರತವ. ಈ ದಿನವಾದ ನನ್ನೊಡೆ ಸಂತುಷ್ಟ ಕಾಲ ಕಳೆಯಬಾರದು. ನೋಡೋಣ, ಚಕ್ರವ್ಯೂಹವನ್ನು ಭೇದಿಸಲು ಇಜಿಪ್ತ ರಾಜೇಂದ್ರನ ಬಳಿ ಇರುವೆನು. ನಿನ್ನ ಪ್ರೇಮದ ಆರಾಧನೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ ಉತ್ತರ? ಸ್ವಾಮಿ, ನೀವು ಯುದ್ಧಕ್ಕೆ ಬೇಕಾರೆ ನನ್ನ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ಆಕದಲ್ಲಿ ಬಲರಾಮ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದಂತೆ ಈಗ ನಾನು ನಿಮ್ಗೆ ಸಹಾಯಕನಾಗಬೇಕು. ಪ್ರೇಯಸಿ, ಎಂದಾದರೂ ಶಿರಡಗೊಡಿ ಪುರುಷರು ಯುದ್ಧಕ್ಕೆ ಹೋಗುವರೆ? ಪ್ರಾಣೇಶ್ವರ, ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಬೇಕಾರೆ ನನ್ನ ಸಹ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರಿಗೆ ಬಲರಾಮನವರು ಸಹಾಯ ಮಾಡಿಲ್ಲ, ಈಗ ನಾನು ನಿಮ್ಗೆ ಸಹಾಯಕನಾಗುವೆನು. ಶ್ರೀಯರೊಡಗೂಡಿ ಪುರುಷರು ಯುದ್ಧಕ್ಕೆ ಹೋಗುವರೆ? ಕಾಂತೆ, ಆ ದಿನ ತಾಯಿ ಉಪಾಯದಿಂದ ಅಷ್ಟಾಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಶ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ, ತಿಳಿಯುತ್ತೆ? ಪ್ರಾಣೇಶ್ವರ, ಯುದ್ಧಕ್ಕಾಗಿ ಈ ವಸಂತ ಇದೆ. ಇದನ್ನು ಸಾರಿ ಎದುರಿಸಿ ನೋಡಲಿ ಸ್ವಾಮಿ. ಕಾಂತೆ, ಅಷ್ಟ ಸುಲಭವಾಗಿ ಯುದ್ಧ ಮಾಡಲು ಹಬ್ಬದ ಊಟವಲ್ಲ, ಮದುವೆಯ ಸಂಭ್ರಮವಲ್ಲ, ತಿಳಿಯುತ್ತೆ? ಪ್ರಾಣೇಶ್ವರ, ನಿಜವನ್ನು ಕೇಳಿ. ಒಬ್ಬನಾದ ದಾತನು ಇಬ್ಬರು ತೆರನು ನಿರ್ಮಿಸಿದ. ಆಗಲೇ ಪ್ರಿಯೆ, ನೀನು ಯುದ್ಧಕ್ಕೆ ಬರಬೇಡ. ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡು. ಪ್ರಾಣೇಶ್ವರ, ನೀವು ಕ್ಷತ್ರಿಯತ್ನ. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಪ್ರಿಯೆ, ಹಾಗಾದರೆ ನಾನೊಂದು ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲ ಎಂದು ಹೇಳು ಕಾಂತೆ. ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆ ಹೊರತಾಗಿ ಒಂದು ತಟ್ಟು ತಮ್ಮನಿ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಕಿತ್ತು. ಈ ನಿಮ್ಮ ತೆರಕ್ಕೆ ಉತ್ತರ ವೀರಸತಿ ಪತಿಯಾಜ್ಞೆ ದೇವರ ಆಜ್ಞೆ. ಧನ್ಯ ಉತ್ತರ.
ಈ ಪ್ರಪಂಚದಲ್ಲಿ ನೀನೊಂದು ನಾರಿ ರತ್ನ. ನೀನು ಹಾಕಿದ ಈ ವಿಜಯಮಾಲೆಯನ್ನು ರಣರಂಗದಲ್ಲಿ ಬೋಸಿತನಾಗುವನು. ನನಗಿನ್ನ ಅಪಜಯವಿಲ್ಲ. ಕಾಂತೆ, ನನ್ನ ತಾಯಿಯಿಂದ ಅನುಮಾಲೆಯನ್ನು ಪಡೆದು ಯುದ್ಧಕ್ಕೆ ಹೋಗೋಣ. ಬಾ, ತಾಯಿ ಬಳಿ ಹೋಗೋಣ. ಸುಭದ್ರೆ ಸುಭದ್ರೆ ಡ್ಯಾನ್ಸ್ ಆಡ್ಕೊಂಡು ಯಾವ್ದನ್ನ ಅಣ್ಣ ಡಾನ್ಸು. ಪ್ರಾಣೇಶ್ವರ, ಗಾನ ಕೋಗಿಲೆ ನಿಮಗೆ ಏನು ಹೇಳಲೇ? ಗಾನ ಕೋಗಿಲೆ ಸ್ವಾಮಿ ಸ್ವಾಮಿ ಉತ್ತರ ಹೇಳಿ ಉತ್ತರ. ಗಾನ ಕೋಗಿಲೆ ಉತ್ತರ ಅಂದಕ ನಮ್ಮ ಈ ಸಂಗಮಕ್ಕೆ ಆಸಕ್ತಿ ಉತ್ತರ ಉತ್ತರ ಸ್ವಾಮಿ ಸ್ವಾಮಿ ನನ್ನನೇಕೆ ಸ್ವಾಮಿ ಎನ್ನುವರಿ? ಪ್ರೇಯಸಿ ಮತ್ತೊಮ್ಮೆ ಹಾಡು. ಗಾನ ಕೋಗಿಲೆ ಪ್ರೇಯಸಿ
ಗೆಳೆಯ. ಸ್ವಾಮಿ ಈಗ ಸಂತೋಷವಾಯಿತೆ? ಮಾತನಾಡಿ ಸ್ವಾಮಿ. ಸಂತೋಷವಾಯಿತು. ಇನ್ನೊಂದು ಮಧುರ ಹನುಮಾಲೆ ಅತಿ ಮಧುರ ಅತಿ ಮಧುರ ಅನುರಾಗ ಜೀವನ ಕೂಡ ಸಂಗೀತ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಕೂಡ ಸಂಗೀತ ಸಂಗೀತ ಹೂವನ್ನು ಬಾಗಿಲ ನೋಡು ಹೂವನ್ನು ಬಾಗಿಲೆ ನೋಡು ಚಂದಿರ ಕೂಡ ನಾಚು ಜೇನಿನ ಒಳಗೆ ನೋಡು ಬಾ ತಾಯಿ ಬಳೆ ಹೋಗೋಣ. ನಮಸ್ಕರಿಸುವನು. ಕುಮಾರ ನಿನಗೆ ಮಂಗಳವಾಗಲಿ. ಕಂದ ಇನ್ನಿನ್ ಪಾಂಡವ ಸಭೆಯಲ್ಲಿ ದ್ರೋಣ ಚಕ್ರಾಸನ ಬೇಯಿಸುವಂತೆ ನೀನು ಪ್ರತಿಜ್ಞೆ ಮಾಡಿ ನಿಜವೇ ಕಂದ? ಹೌದು ಅಮ್ಮ. ಜನನಿಯೇ ಲಾಲಿಸು ಬಾಲನ ಅವಿನಯ ತನು ಮನದಿಂದಲೇ ಪೇಳುವೆಲೀಗ ಪೇಳುವೆಲೀಗ ಜನನಿಯೇ ಲಾಲಿಸು ಬಾಲನ ಅವಿನಯ ತನು ಮನದಿಂದಲೇ ಪೇಳುವೆನೀಗ ಪೇಳುವೆನೀಗ ದ್ರೋಣನ ಈ ಹವ ಭೇದಿಸಿ ಬರುವೆನು ದ್ರೋಣನ ಈ ಹವ ಭೇದಿಸಿ ಬರುವೆನು ನನ್ನನ್ನು ಅರಸು ಎನ್ನುತ್ತ ಕೇಳುವೆ ಜನನಿಯೇ ಲಾಲಿಸು ಬಾಲನ ಅವಿನಯ ತನು ಮನದಿಂದಲೇ ಪೇಳುವೆನೀಗ ಪೇಳುವೆನೀಗ. ಹೌದು ತಾಯಿ, ಇಂದು ನಾನು ಸುಭದ್ರೆಯ ವೀರ ಮಾತೆ ಎಂಬುವುದನ್ನು ನಿರೂಪಿಸುವನು.
ನಿನ್ನ ಆಶೀರ್ವಾದ ಮಹಿಮೆಯಿಂದ ಅರಸು ತಾಯಿ ನನ್ನನ್ನು. ಜಯಶಾಲಿಯಾಗು ಪುತ್ರ. ಈ ನಿನ್ನ ತಾಯಿ ಪ್ರೇಮವು, ನಿನ್ನ ತಂದೆ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಪಾಂಡುನಂದನ ಆಶೀರ್ವಾದವು, ಈ ಉತ್ತರೆ ಸೌಭಾಗ್ಯವು ನಿನ್ನನ್ನು ಎಡಬಿಡದೆ ರಕ್ಷಿಸಲಿ. ತಾಯಿ, ನಿನ್ನ ಅನುಗ್ರಹದಿಂದ ನಾನು ಅನಿಕೃತನಾದನು. ನಿನ್ನ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹದ ಆಟದ ಮಣ್ಣು ಕೋಟಿಯಂತೆ ಭೇದಿಸುವೆನು. ಉತ್ತರ, ನಿನ್ನಬ್ಬಳನೆಯನ್ನು ಬಿಟ್ಟು ನಗುತ್ತಾ ಬೇಡಿಕೊಡು. ತಾಯಿ, ನೋವೆಂಬುದನ್ನು ಮರೆತು ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುತ್ತೇನೆ. ಇಂದಿನ ಯುದ್ಧದ ಸಂದರ್ಭದಲ್ಲಿ ಅದು ಸುಡದಿರಲಿ. ನಾನೊಂದು ಹೇಳಿ ಕುಮಾರ, ಅಬದ್ಧವನ್ನು ನುಡಿಬೇಡ. ವೀರಕ್ಷತ್ರನಿಗೆ ರಣವೂ ತಾಯಿ ಬಿಡದಂತೆ, ಶಸ್ತ್ರಾಸ್ತ್ರಗಳು ಓಡಾಟ ಮುಂದುಗಳಂತೆ, ಕೀರ್ತಿಯು ನೆಚ್ಚಿನ ನೆಂಡದಂತೆ ಸೋತಿ ಮುಖವನ್ನು ತೋರಿಸಬೇಡ. ಜಯಶೀಲ ಎಂದಿರು ಕುಮಾರ. ದ್ರೋಣನ ಮುಖದಿಂದ ಯಚಿಸಿದ ಯಾದವ ವೇದಿಪ ವೀರರು ಯಾರಿಯರೀಗ ಅರಸಲಿ ವರವನ್ನು ಪಡೆದಿರುವೆನು, ದುರದಲ್ಲಿ ಜಯಿಸುವರು ಯಾರಿಯರೀಗ. ಅರಸಲಿ ವರವನ್ನು ಪಡೆದಿರುವೆನು, ದುರದಲ್ಲಿ ಜಯಿಸುವರು ಯಾರಿಯರೀಗ. ದ್ರೋಣನ ಮುಖದಿಂದ ಯಚಿಸಿದ ಯಾದವ ವೇದಿಪ ವೀರರು ಯಾರಿಯರೀಗ, ವೇದಿಪ ವೀರರು ಯಾರಿಯರೀಗ, ವೇದಿಪ ವೀರರು ಯಾರಿಯರೀಗ. ಅದೋ ನೋಡುತ್ತಲಿರ್ಪುದು ಸೈಂಧವ, ಅದೋ ನೋಡುತ್ತಲಿರ್ಪುದು ಸೈಂಧವ. ಆ ಕದನಂ ಗೈಯಲು ಸಮಯವಿದು ನೋಡೈ. ದುಶ್ಯಾಸನ ಕಣ್ಣ ಶೈಲಾದಿಗಳೇ, ದುಶ್ಯಾಸನ ಕಣ್ಣ ಶೈಲಾದಿಗಳೇ, ಆ ಅಭಿಮಾನಿಯಂ ಈ ಕದನದಳು ಸದೆ ಪಡೆಯುವೆ. ಈ ದಿನ ನಾನು ಭಗವಂತನಾದ
ಈ ದಿನ ನಾನು ಭಗವಂತನಾದ ಶಂಕರನ ಹೊರಬಲದಿಂದ ಪಾಂಡವರಲ್ಲಿ ಅರ್ಜುನನ್ನುಳಿದು ಮಿಕ್ಕ 4 ಸದೆ ಬಡಿಯಬಲ್ಲೆ. ಇನ್ನು ಅರ್ಜುನನ ಭಯವಿಲ್ಲ. ಧರ್ಮಜ, ಭೀಮ, ನಕುಲ, ಸಹದೇವ ಎಲ್ಲಿ ಅಡಗಿಕೊಂಡಿರುವಿರಿ? ನೀವು ಇಲ್ಲಿಗೆ ತಲೆ ಇಕ್ಕುವುದೇ ಆದರೆ ನಿಮ್ಮ ತಲೆಗಳು ಚೂರ್ಣವಾಗುವುದು. ಎಚ್ಚರಿಕೆ! ಮರೆತು ಬಿಡು. ಅದೇನು ಕೊಲ್ಲುವ ಜಿಂಕೆ ಮರಿಯಿಂದ ತಿಳಿದುಕೊಂಡಿರುವ ಸಿಂಹದ ಮರಿಯು ಎದುರಾಗಿದೆ. ಎಲ್ಲಿ ನಿನ್ನ ಪೌರುಷ ತೋರಿಸು. ಎಲ್ಲವ ಹುಡುಗ, ನನ್ನ ಕೋಪಾಗ್ನಿಗೆ ಸಿಕ್ಕಿ ನೀನು ಪಾನ ಮಾಡಿ ಬಂದಿರುವೆಯಾ? ಹಾಲನ್ನು ಕಕ್ಕಬೇಕಾಗಿರುವುದು. ಎಚ್ಚರಿಕೆ! ಕಕ್ಕುವುದಾಗಿರಲಿ, ಉಕ್ಕಿ ಅದು ಎಲ್ಲಿ ಸೇರುವುದೋ ನಾ ಕಾಣೆ. ಉಕ್ಕಿ ವಿಷವಾಗುವುದೇ? ಎಲ್ಲವ ಕುನ್ನೆ, ಸುಮ್ಮನಿದ್ದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಬಗಳುವೆಯ? ನಾಲಿಗೆಯನ್ನು ಬಿಗಿಡಿದು ಮಾತನಾಡು. ನಿನ್ನ ಅಪೇಕ್ಷೆವೇನು? ಪ್ರಾಣವನ್ನು ಉಳಿಸಿಕೊಳ್ಳುವೆಯೋ ಅಥವಾ ಬಿಡುವೆಯೋ? ಮೋಸವಾಯಿತು. ಈ ನೀಚನು ಮಚ್ಚಿತನಾದನು. ಇನ್ನ ಈಹವನ್ನು ಭೇದಿಸುವೆನು. ರಾಮಾನಂದ, ದುರ್ಯೋಧನನು ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಂಡರೆ ನನ್ನ ಕಾರ್ಯವು ಕೆಡುವುದು. ಇದಕ್ಕೊಂದು ತಂತ್ರವನ್ನೇ ಹೂಡುವೆನು. ತಂತ್ರವಗೈವೆ ಮಾಯಾ ತಂತ್ರವನು, ಈ ಮಾಯಾ ತಂತ್ರವನು. ತಂತ್ರವಗೈವೆ ಮಾಯಾ ತಂತ್ರವನು, ಈ ಮಾಯಾ ತಂತ್ರವನು. ಪಾಂಡವರಿಂದಲೇ ಮಂಡಲದೊಳಗಿನ ಪುಂಡ ಜನರನ್ನು ಕೊಲ್ಲಿಸುವೆ. ಪಾಂಡವರಿಂದಲೇ ಮಂಡಲದೊಳಗಿನ ಪುಂಡ ಜನರನ್ನು ಕೊಲ್ಲಿಸುವೆ. ತಂತ್ರವಗೈವೆ ಮಾಯಾ ತಂತ್ರವನು, ಈ ಮಾಯಾ ತಂತ್ರವನು, ಈ ಮಾಯಾ ತಂತ್ರವನು. ಮಾವ, ನನ್ನ ಪುತ್ರನು ಹತನಾದನು. ಲಕ್ಷ್ಮಣ ಕುಮಾರನು ಹತನಾದನೆ. ಮರಣಕ್ಕೆ ಕಾರಣನೇ ಯಾರು? ಆ ಅಭಿಮನ್ಯುವು. ಹಾಗಾದರೆ ನಡೆಯಿರಿ, ನಾವು ಸಹ ಸಪ್ತಕರು ಸೇರಿ ಆ ಅಭಿಮಾನಿಯನ್ನು ಕೊಲ್ಲೋಣ. ಗುರುಕುಲಕ್ಕೆ ಅಂಧಕಾರ ಉಂಟು ಮಾಡಿದ್ದೇವೆ. ಕಾಮೋದಕರೇ, ಸುಮ್ಮನಿರಿ. ಎಲ್ಲವೋ ಹುಡುಗ, ಕುನ್ನಿ ಹಿರಿಯರು ಪೂಜ್ಯರು ಎಂಬ ಮರ್ಯಾದೆಯನ್ನು ತಿಳಿಯದೆ ಮಾತನಾಡುತ್ತಿರುವ ನೀನೊಬ್ಬ ಆ ಶಿಖಂಡಿ ಎಂಬ ಪಾರ್ಥನ ಮಗನೇನು? ಸಾಕು, ಬಾಯನ್ನು ಮುಚ್ಚು. ಹಿರಿಯರೆಂದೆನ್ನಿಸಿಕೊಂಡಿರುವ ತಮ್ಮ ಘನತೆಗಳು ತಾವೇ ಹಾಳು ಮಾಡಿಕೊಂಡು, ತಮ್ಮ ಗೌರವವನ್ನು ನೀವೇ ಹಾಳು ಮಾಡಿಕೊಂಡು ಕಿರಿಯರು ಮಾಡಿದ ಅಪರಾಧವೇನು? ಅಭಿಮನ್ಯು, ಸಾಕು, ನಿಲ್ಲಿಸು. ನಿನ್ನ ಶೌರ್ಯಗಳಿಗೆ ನಾನು ಮೆಚ್ಚಿರುವುದು. ನಿನ್ನನ್ನು ನೋಡಿದಾಗಲೆಲ್ಲ ಪ್ರೇಮವು ಪ್ರೀತಿಯು ಅಧಿಕವಾಗುತ್ತಿರುವುದು. ಉಭಯ ಸಂಗಡ ಸಂಧಿನಡಿಯಲ್ಲಿ ಬಾಣನನ್ನು ಆಲಂಗಿಸು. ಧನ್ಯ ಅಭಿಮನ್ಯು, ಧನ್ಯ. ನೀನೇ ಧನ್ಯ. ಗುರುಪಾಂಡವರಲ್ಲಿ ಸಂಧಿಯನ್ನು ಮಾಡಿಸಿದೆ. ಹೋಗು ನನ್ನ ಪ್ರಿಯ ಖಡ್ಗವೇ. ಬಹುಜನಗಳ ರಕ್ತಪಾನ ಮಾಡಿತು. ಸ್ವಲ್ಪ ಹೊತ್ತು ವಿಶ್ರಾಂತಿ ಒಂದು. ಎಲ್ಲಿ ದೊಡ್ಡಪ್ಪ? ನನ್ನ ಪ್ರಿಯ ಲಂಗವನ್ನು ಕೊಡು.
ಸದೇತನು ತೋರೋಣ ಅಭಿಮನ್ಯು ದೊಡ್ಡಪ್ಪ ಬಾಲನ ಬಲ್ಲವ ಜಾಲದು ಪಾಯವ ಹೃದಯ ಸಂತಾಪವು ಇದ ಸಹಿಸೆನೋನ ಹಣದೋಳ್ ಬಾಲನ ಸದೇತನು ತೋರೋಣ ಪಾಲನ ಕೊಲ್ಲುವ ಜಾಲದು ಪಾಯವು ಪಾಲನ ಕೊಲ್ಲುವ ಜಾಲದು ಪಾಯವು ಕೇಳುವರಾರು ಆಲಯದೊಳಗೆ ಕೇಳುವರಾರು ಆಲಯದೊಳಗೆ ಹೃದಯ ಸಂತಾಪವು ಇದ ಸಹಿಸೆನು ಹಣದೋಳ್ ಬಾಲನ ಸದೇತನು ತೋರುಳ್ಳ ಸದೇತನು ತೋರುಳ್ಳ ಸದೇತನು ತೋರುಳ್ಳ ಹಿಡಿಯಿರಿ ಈ ನೀಚರನ್ನು ಎಲ್ಲ ಹಿಡಿಯಿರಿ. ಕೆಲವು ನಿಚ್ಚರೆ ನನ್ನನ್ನು ವಂಚಿಸಿಕೊಳ್ಳುವಿರಾ? ಕೆಲವು ಅಭಿಮನ್ಯು ಈಗ ಏನೇನು ಅಪೇಕ್ಷಿಸಿವೆ? ಮರಣವನ್ನ ಅಥವಾ ಹಾರಾರ ಭಿಕ್ಷೆಯನ್ನು? ಭಿಕ್ಷೆ ಅದು ನಿನ್ನಂತವನಿಂದ ನಿಜವಾಗಿಯೂ ಕೊಡುವಿಯಾ? ಅದೇನು ಹೇಳು. ಅರಿಯದೆ ನಿನ್ನ ಮೋಸವನ್ನು ಅರಿಯದೆ ದೂರ ಬಿಸಾಡಿದ ನನ್ನ ಪ್ರಿಯ ಖಡ್ಗವೇ, ಖಡ್ಗವನ್ನು ಕೊಡು. ನಾನು ನಿಜವಾಗಿಯೂ ಪಾರ್ಥನ ಮಗನೆಂಬುದನ್ನು ನಿರೂಪಿಸಿ ತೋರಿಸುವನು. ಪಾರ್ಥನಂತೆಯೇ ಪರಾಕ್ರಮದಲ್ಲಿ ಎಂಬುದನ್ನು ನಿರೂಪಿಸುವನು. ಪಾಪಿ, ನನ್ನ ಪುತ್ರನನ್ನು ಸಂಹರಿಸಿದಲ್ಲಿ ನಿನಗೆ ಮರುಕವೇ? ಮುಖವನ್ನು ಏನು ನೋಡುತ್ತಿರುವೆ ಸಂದವ? ಕೊಲ್ಲು.